ಸಮಾಜವನ್ನು ಒಡೆಯುವಂತ ಕೆಲಸ ಬಿಜೆಪಿ ಡೈರೆಕ್ಟ್ ಆಗಿ ಮಾಡ್ತಾ ಇದೆ. ಅವ್ರು ಹೇಳ್ತಾರೆ ಹಿಂದುತ್ವ ಅಜೆಂಡಾ ಅಂತ. ಈ ಹಿಂದುತ್ವ ಅಜೆಂಡಾಕ್ಕೆ ವಿರೋಧ ಪಕ್ಷಗಳು ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆಗೆ ಡಿ ಕೆ ಶಿವಕುಮಾರ್ ಯಾಕೆ ಮಾತಾಡಿಲ್ಲ ಅಂತ ಅವರೇ ಅದಕ್ಕೆ ಉತ್ತರ ಹೇಳಬೇಕು. ಆ ಕೆಲಸವನ್ನು ಡಿ ಕೆ ಶಿವಕುಮಾರ್ ನೆಕ್ಸ್ಟ್ ಸಿಎಂ ಆಗ್ಬೇಕು ಅಂತ ಏನಾದರೂ ಹಿಂದುಗಳನ್ನ ಓಲೈಸ ಮಾಡೋಕ್ಕೋಸ್ಕರ ಈ ಒಂದು ಸಮುದಾಯಕ್ಕೆ ಅಥವಾ ಒಂದು ಸಮುದಾಯನ ಟಾರ್ಗೆಟ್ ಮಾಡ್ತಾ ಇದ್ರೆ ಮೌನವನ್ನು ವಹಿಸಿದಾರ ನಿಜವಾಗ್ಲೂ ದುರಂತ ಅಂತ ಹೇಳ್ಬೋದು. ಕಾಂಗ್ರೆಸ್ ಈ ರೀತಿ ಮೌನವನ್ನು ವಹಿಸಿನೇ ಇಡೀ ಭಾರತದಲ್ಲಿ 7 ವರ್ಷ ಆಯಿತು. ಪ್ರತಿ ಬಾರಿ ಚುನಾವಣೆ ಬಂದಾಗ ಕಾಂಗ್ರೆಸ್ ತನ್ನ ಅಧಿಕಾರವನ್ನು ಕಳ್ಕಂತಾ ಇದೆ. ಕಳೆದ ಬಾರಿ 5 ರಾಜ್ಯದಲ್ಲಿ ಚುನಾವಣೆ ನಡೀತು. ಕಾಂಗ್ರೆಸ್ ಪರಿಸ್ಥಿತಿ ಎಲ್ಲರೂ ಹೋದರೂ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಪಾಸಿಬಲಿ ಕರ್ನಾಟಕದಲ್ಲೂ ಕಾಂಗ್ರೆಸ್ಸಿನ ಪರಿಸ್ಥಿತಿ ಶೋಚನೀಯ ಪರಿಸ್ಥಿತಿ. ಪ್ರಧಾನಿ ಮೋದಿ ಬಂದಾಗಿಂದ ದುರಂತಗಳ ಮೇಲೆ ದುರಂತಗಳು ನಡೀತಾ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಒಬ್ಬ ದೇಶದ ಪ್ರಧಾನಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಐ ಥಿಂಕ್ ನಮ್ಮಂಥ ವಿಚಾರ ಅಲ್ಲ. ಕೇಂದ್ರ ಸರ್ಕಾರ ಆಗಿದ್ದು ರಾಜ್ಯ ಸರ್ಕಾರ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ. ಭಾರತದ ಆರ್ಥಿಕ ಪರಿಸ್ಥಿತಿ ಅಷ್ಟರ ಮಟ್ಟಿಗೆ ಕುಸಿದು ಹೋಗಿದೆ. ಮುಂದಿನ ದಿನಗಳಲ್ಲಿ ಜನರು ಇನ್ನೂ ಹೆಚ್ಚಿನ ಆರ್ಥಿಕ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಭಾರತದ ಸಾಲದ ಮೊತ್ತ 100 ಕೋಟಿ ಲಕ್ಷ ಕ್ರಾಸ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಮುಚ್ಚಿಡೋಕ್ಕೆ, ಆರ್ಥಿಕ ಪರಿಸ್ಥಿತಿನ ಮುಚ್ಚಿಡಲಿಕ್ಕೆ ಐ ಥಿಂಕ್ ಆಡಳಿತ ಪಕ್ಷಗಳು ಮತ್ತು ಮಾಡ್ತಾ ಇರೋವಂಥ ಒಂದು ಕುತಂತ್ರದ ಆಟ ಅಂತ ಹೇಳಿದ್ರೆ ತಪ್ಪಾಗಲಾರದು. ಕರ್ನಾಟಕ 2023ಕ್ಕೆ ಒಂದು ಹೊಸ ಚುನಾವಣೆ ಪರೀಕ್ಷೆಗೆ ಹೋಗಬೇಕಾಗುತ್ತೆ. ಸೊ 2023ಕ್ಕೆ ಕಾಂಗ್ರೆಸ್ಗೂ ಅಧಿಕಾರ ಬೇಕಾಗಿದೆ, ಬಿಜೆಪಿಗೆ ಅಧಿಕಾರ ಬೇಕಾಗಿದೆ, JDSಗೆ ಅಧಿಕಾರ ಬೇಕಾಗಿದೆ. ಆದರೆ ಜನರಿಗೆ ನೆಮ್ಮದಿ ಬೇಕಾಗಿದೆ, ಜನರಿಗೆ ಒಂದು ನೆಮ್ಮದಿ ಆಡಳಿತ ಬೇಕಾಗಿದೆ, ಒಂದು ನಗು ಬೇಕಾಗಿದೆ. ಸಂಜೆ ಮನೆಗೆ ಹೋದರೆ ನೆಮ್ಮದಿಯಿಂದ ಒಂದು ಊಟ ತಿಂದು ಮಲಗುವಂಥ ಪರಿಸ್ಥಿತಿ ಯಾವ ಸರ್ಕಾರ ಮಾಡುತ್ತೆ ಅಂತ ಜನರು ಕಾಯ್ತಾ ಇದ್ದಾರೆ. ಆದರೆ 3 ಪಕ್ಷಗಳಿಗೂ ಅಧಿಕಾರ ಬೇಕಾಗಿದೆ, ಜನರ ನೆಮ್ಮದಿ ಯಾರಿಗೂ ಬೇಕಾಗಿಲ್ಲ. ಕಾಂಗ್ರೆಸ್ಗೆ ನಿಮ್ಮ ಮತ ಬೇಕಾಗಿದೆ, ಆದರೆ ನಿಮ್ಮ ಸಮಸ್ಯೆ ಬೇಕಾಗಿಲ್ಲ. ಇಲ್ಲ, ಒಂದು ಅರ್ಥ ಆಗ್ತಾ ಇದೆ. ಈ ಒಂದು ವ್ಯವಸ್ಥಿತವಾದಂಥ ಒಂದು ಕುತಂತ್ರವನ್ನು ಯಾರೋ ಮಾಡ್ತಾ ಇದ್ದಾರೆ, ಬಟ್ ಬಲಿಪಶು ಆಗ್ತಾ ಇರೋದು ಸಮಾಜ ಮತ್ತು ನಾವುಗಳೆಲ್ಲರದ್ದು ಅನ್ನೋದು ಅದು ನಾವು ಅರ್ಥ ಮಾಡ್ಕೊಬೇಕಿರೋ ವಿಚಾರ. ಕಾಣಗೇನಿಕೆ ಅಂತಂದರೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ವಿದ್ಯುತ್ ಬೆಲೆಯನ್ನು 35 ಪೈಸೆ ಏರಿಸಿದೆ. ಆಮೇಲೆ ಪೆಟ್ರೋಲ್ ಬೆಲೆ ಏರಿಸ್ತಾ ಇದ್ದಾರೆ, ಡೀಸೆಲ್ ಬೆಲೆ ಏರಿಸ್ತಾ ಇದ್ದಾರೆ, ಗ್ಯಾಸ್ ಬೆಲೆ ಏರ್ತಾ ಇದೆ, ತಿನ್ನೋ ಎಣ್ಣೆ ಬೆಲೆ ಆಲ್ಮೋಸ್ಟ್ ಡಬಲ್ ಆಗಿದೆ. ಡ್ಯೂ ಟು ಯುಕ್ರೇನ್ ಮತ್ತು ರಷ್ಯಾ ಯುದ್ಧದಿಂದ ಆಲ್ಮೋಸ್ಟ್ ಡಬಲ್ ಆಗಿದೆ ತಿನ್ನೋ ಅಂತ ಅಣ್ಣ. ಇಷ್ಟೆಲ್ಲ ವಿಚಾರಗಳನ್ನು ಇಟ್ಟುಕೊಂಡು ಬರೀ ಈ ಒಂದು ಸಂವಿಧಾನಿಕವಾಗಿ ಪ್ರಜಾಪ್ರಭುತ್ವದ ಭಾರತದಲ್ಲಿ ನಿಜವಾಗ್ಲೂ ಅಂಬೇಡ್ಕರ್ ಅವರನ್ನು ನಾವು ಒಪ್ಪೋದಾಯಿತು ಅಂತಂದರೆ, ಮತ್ತು ಪ್ರಜಾಪ್ರಭುತ್ವದಲ್ಲಿ ಅವ್ರು ಬರೆದಿರೋವಂಥ ಸಂವಿಧಾನ ಸೆಕ್ಯುಲರ್ ಸಂವಿಧಾನ ಒಪ್ಪಲೇಬೇಕು. ನಿಜವಾಗ್ಲೂ ದುರಂತ ಅಂತ ಹೇಳ್ಬೋದು. ಅಂದರೆ ಈ ವಿಚಾರಗಳಿಟ್ಕೊಂಡು ಅಂದರೆ ಹಲಾಲ್ ಕಟ್ಟನ್ನು ತಿನ್ನಬೇಡಿ ಅಂತ ಒಂದಷ್ಟು ದಿನ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡೋದು, ಅದಕ್ಕೆ ಮುಂಚೆ ಐ ಥಿಂಕ್ ಏನೋ ಈ ಒಂದು ಹಿಜಾಬ್ ವಿಚಾರ ಇಟ್ಕೊಂಡು ಒಂದಷ್ಟು ಏನೋ ಐ ಥಿಂಕ್ ಉಡುಪಿನಲ್ಲಿ ಶುರುವಾಗಿದ್ದು ಅರ್ಶನ ಕೊಲೆ ನಂತರ ಹೈಕೋರ್ಟಿನ ಮೆಟ್ಲೇರಿತು. ಅಂದರೆ ವಿಚಾರ ಏನು ಅಂತಂದರೆ ಉಡುಗೆ ತೊಡುಗೆ ಮತ್ತು ಈಗ ತಿನ್ನೋ ಊಟ, ಈಗ ಐ ಥಿಂಕ್ ಬೆಳಗ್ಗೆ ಈಗ ಏನೋ ಧ್ವನಿವರ್ಧಕದ ವಿಚಾರ ಇಟ್ಕೊಂಡು ಸಮಾಜವನ್ನು ಒಡೆಯುವಂಥ ಕೆಲಸವನ್ನು ಇವರೆಲ್ಲ ಮಾಡ್ತಾ ಇದ್ದಾರೆ. ನಾವು ಪ್ರಾಮಾಣಿಕವಾಗಿ ಕೇಳೋದೇನು ಅಂತಂದರೆ ರಾಜಕೀಯ ಪಕ್ಷಗಳಿಗೆ ಅಧಿಕಾರ ಡೆಫಿನೆಟಾಗಿ ಬೇಕಾಗಿದೆ, ಬಟ್ ಈ ಮಟ್ಟಕ್ಕೆ ಸಮಾಜವನ್ನು ಒಡೆದು ಐ ಥಿಂಕ್ ಅಧಿಕಾರ ಪಡ್ಕೊಳೋದು ನಿಜವಾಗ್ಲೂ ಯಾವ ಪುರುಷಾರ್ಥಕ್ಕೆ ಅನ್ನೋ ಪ್ರಶ್ನೆಯನ್ನು ಆ ರಾಜಕೀಯ ಪಕ್ಷಗಳಿಗೆ ಆಡಳಿತ ಸರ್ಕಾರಕ್ಕೆ ಕೇಳಬೇಕಾಗಿದೆ. ಇಲ್ಲ, ಡಿ ಕೆ ಶಿವಕುಮಾರ್ ನನ್ನ ವಿಚಾರ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಕಾಂಗ್ರೆಸ್ ವಿರೋಧ ಪಕ್ಷ ನಿಜವಾಗ್ಲೂ ಇದೆಯಾ? ಇದ್ದರೆ ಯಾಕೆ ಇದರ ಪರವಾಗಿ ಮಾತಾಡ್ತಾ ಇಲ್ಲ? ಅಂದರೆ ಪರವಾಗಿ ಬೇಡ, ಸಮಾಜವನ್ನು ಒಡೆಯುವಂಥ ಕೆಲಸ ಬಿಜೆಪಿ ಡೈರೆಕ್ಟಾಗಿ ಮಾಡ್ತಾ ಇದೆ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಅವ್ರು ಹೇಳ್ತಾರೆ ಹಿಂದುತ್ವ ಅಜೆಂಡಾ ಅಂತ, ಫೈನ್. ಈ ಹಿಂದುತ್ವ ಅಜೆಂಡಾಕ್ಕೆ ವಿರೋಧ ಪಕ್ಷಗಳು ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆಗೆ ಐ ಥಿಂಕ್ ಡಿ ಕೆ ಶಿವಕುಮಾರ್ ಯಾಕೆ ಮಾತಾಡಿಲ್ಲ ಅಂತ ಅವರೇ ಅದಕ್ಕೆ ಉತ್ತರ ಹೇಳಬೇಕು. ನನಗನ್ಸಿದ್ದೇನು ಅಂತಂದರೆ ಎಲ್ಲೋ ಒಂದು ಕಡೆ ಹಿಂದೂಗಳನ್ನು ಓಲೈಸುವಂಥ ಕೆಲಸವನ್ನು ಬಿಜೆಪಿ ಮಾಡ್ತಾ ಇದ್ದರೆ ಆ ಕೆಲಸವನ್ನು ಡಿ ಕೆ ಶಿವಕುಮಾರ್ ನೆಕ್ಸ್ಟ್ ಸಿಎಂ ಆಗಬೇಕು ಅಂತ ಏನಾದರೂ ಹಿಂದೂಗಳನ್ನು ಓಲೈಸ ಮಾಡೋಕ್ಕೋಸ್ಕರ ಈ ಒಂದು ಸಮುದಾಯಕ್ಕೆ ಅಥವಾ ಒಂದು ಸಮುದಾಯನ ಟಾರ್ಗೆಟ್ ಮಾಡ್ತಾ ಇದ್ರೆ ಮೌನವನ್ನು ವಹಿಸಿದಾರ ನಿಜವಾಗ್ಲೂ ದುರಂತ ಅಂತ ಹೇಳ್ಬೋದು. ಕಾಂಗ್ರೆಸ್ ಈ ರೀತಿ ಮೌನವನ್ನು ವಹಿಸಿನೇ ಇಡೀ ಭಾರತದಲ್ಲಿ 7 ವರ್ಷ ಆಯಿತು. ಪ್ರತಿ ಬಾರಿ ಚುನಾವಣೆ ಬಂದಾಗ ಕಾಂಗ್ರೆಸ್ ತನ್ನ ಅಧಿಕಾರವನ್ನು ಕಳ್ಕಂತಾ ಇದೆ. ಕಳೆದ ಬಾರಿ 5 ರಾಜ್ಯದಲ್ಲಿ ಚುನಾವಣೆ ನಡೀತು. ಕಾಂಗ್ರೆಸ್ ಪರಿಸ್ಥಿತಿ ಎಲ್ಲರೂ ಹೋದರೂ ಏನು ಅಂತ ಎಲ್ಲರಿಗೂ ಗೊತ್ತಿದೆ. ಪಾಸಿಬಲಿ ಕರ್ನಾಟಕದಲ್ಲೂ ಕಾಂಗ್ರೆಸ್ಸಿನ ಪರಿಸ್ಥಿತಿ ಶೋಚನೀಯ ಪರಿಸ್ಥಿತಿ, ಅದಕ್ಕೆ ಡಿ ಕೆ ಶಿವಕುಮಾರ್ ಮೌನ ಕಾರಣ ಅಂತ ಅನಿಸುತ್ತೆ. ಎಲ್ಲ ಆಟಗಳು ರಾಜ್ಯದಲ್ಲಿ ನಡೀತಾ ಇದೆ ಬಿಜೆಪಿ, ಬಟ್ ಮೋದಿಗೆ ಇದೆಲ್ಲ ಗೊತ್ತಿದೆಯಾ ಅಥವಾ ಗೊತ್ತಿದ್ದು ಗೊತ್ತಿದ್ದಾಗಿದ್ದಲ್ಲ? ಇಲ್ಲ, ಪ್ರಧಾನಿ ಮೋದಿ ಬಂದಾಗಿಂದ ದುರಂತಗಳ ಮೇಲೆ ದುರಂತಗಳು ನಡೀತಾ ಇದೆ.
ಅದರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಒಬ್ಬ ದೇಶದ ಪ್ರಧಾನಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರೆ ಐ ಥಿಂಕ್ ನಮ್ಮಂಥ ವಿಚಾರ ಅಲ್ಲ. ಯಾಕಂದರೆ ದೇಶದಲ್ಲಿ ಇಂಟಲಿಜೆನ್ಸಿ ಬ್ಯೂರೋ ಇದೆ, ರಾ ಇದೆ, ಹೊರಗಡೆ ನಡೆಯುವಂಥ ವಿಚಾರಗಳನ್ನ ಕೊಡಲಿಕ್ಕೆ ರಾ ಇದೆ, ಮತ್ತು ದೇಶದಲ್ಲಿ ಐ ಬಿ ಇದೆ, ಸಿಟಿ ಇಂಟೆಲಿಜೆನ್ಸ್ ಇದೆ, ಸ್ಟೇಟ್ ಇಂಟೆಲಿಜೆನ್ಸ್ ಇದೆ, ಮತ್ತು ಐ ಥಿಂಕ್ ಡಿಫೆನ್ಸ್ ಇಂಟೆಲಿಜೆನ್ಸ್ ಇದೆ. ಇಷ್ಟೆಲ್ಲ ಇಂಟೆಲಿಜೆನ್ಸ್ ಇರಬೇಕಾದ್ರೆ ಅವ್ರಿಗೆಲ್ಲ ಮಾಹಿತಿ ಇರುತ್ತೆ. ಬಟ್ ಒಂದೊಂದು ಅರ್ಥ ಆಗುತ್ತೆ. ಕೇಂದ್ರ ಸರ್ಕಾರ ಆಗಿದ್ದು, ರಾಜ್ಯ ಸರ್ಕಾರ ಆಗಿರ್ಬೋದು, ಆರ್ಥಿಕ ಪರಿಸ್ಥಿತಿ ತುಂಬ ಶೋಚನೀಯವಾಗಿದೆ. ನಿನ್ನೆ ಡಿಸ್ಕಷನ್ ಆಗಿದೆ ಪ್ರೈಮ್ ಮಿನಿಸ್ಟರ್ ಆಫೀಸಲ್ಲಿ, ಶ್ರೀಲಂಕಾದ ಆರ್ಥಿಕ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಕುಸಿದು ಹೋಗಿದೆಯೋ, ಭಾರತದ ಆರ್ಥಿಕ ಪರಿಸ್ಥಿತಿ ಅಷ್ಟರ ಮಟ್ಟಿಗೆ ಕುಸಿದು ಹೋಗಿದೆ. ಮುಂದಿನ ದಿನಗಳಲ್ಲಿ ಜನರು ಇನ್ನೂ ಹೆಚ್ಚಿನ ಆರ್ಥಿಕ ಪರಿಸ್ಥಿತಿಯನ್ನು ಎದುರಿಸಬೇಕಾಗತ್ತೆ. ಐ ಥಿಂಕ್ ಒಂದು ಶೋಚನೀಯ ಪರಿಸ್ಥಿತಿಗೆ ಭಾರತದ ಆರ್ಥಿಕ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಿಮ್ಗೆ ಗೊತ್ತಿರ್ಬೋದು, ಕರ್ನಾಟಕದ ಐ ಥಿಂಕ್ ಸಾಲದ ಮೊತ್ತ ಐ ಥಿಂಕ್ 500,000 ಕ್ರಾಸ್ ಆಗಿದೆ. ಭಾರತದ ಸಾಲದ ಮೊತ್ತ 100,00,000 ಕ್ರಾಸ್ ಆಗಿಬಿಟ್ಟಿದೆ. ಸೊ ಇದನ್ನೆಲ್ಲ ಮುಚ್ಚಿಡೋಕ್ಕೆ, ಆರ್ಥಿಕ ಪರಿಸ್ಥಿತಿನ ಮುಚ್ಚಿಡಲಿಕ್ಕೆ ಐ ಥಿಂಕ್ ಆಡಳಿತ ಪಕ್ಷಗಳು ಮತ್ತು ಮಾಡ್ತಾರೋಂಥ ಒಂದು ಕುತಂತ್ರದ ಆಟ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇಲ್ಲ ನೋಡಿ, ದೇಶದ ದುರಂತ ಅಂತಂದರೆ ಗಡೀಪಾರ್ ವ್ಯಕ್ತಿ ದೇಶದ ಹೋಮ್ ಮಿನಿಸ್ಟರ್ ಆಗಿದ್ದಾನೆ. ನಿಜವಾಗ್ಲೂ ಅದೊಂದು ದುರಂತ ಅಂತ ಹೇಳ್ಬೋದು. ಇರಲಿ, ಈಗ ಸದ್ಯದ ಪರಿಸ್ಥಿತಿನೇ ಆತ ಹೋಮ್ ಮಿನಿಸ್ಟ್ರು. ಬಟ್ ಆ ಹೋಮ್ ಮಿನಿಸ್ಟರ್ ಇತಿಹಾಸ ತೆಗೆದು ನೋಡಿದಾಗ, ಹಿಂದಿನ ಇತಿಹಾಸ ತೆಗೆದು ನೋಡಿದಾಗ, ಒಡೆದು ಆಳ್ರದು ಮತ್ತು ಎಲ್ಲೋ ಒಂದು ಕಡೆ ಭಾರತದ ಒಗ್ಗಟ್ಟನ್ನು ಜಾತಿ ಧರ್ಮದ ಹೆಸರಲ್ಲಿ ಒಡೆದಿರುವಂಥ ನಿದರ್ಶನಗಳು ಸಾಕಷ್ಟು ಇವಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ 2023 ತುಂಬ ಹತ್ತಿರ ಇದೆ. ಕರ್ನಾಟಕ 2023 ಒಂದು ಹೊಸ ಚುನಾವಣೆ ಪರೀಕ್ಷೆಗೆ ಹೋಗಬೇಕಾಗುತ್ತೆ. ಸೊ 2023 ಕಾಂಗ್ರೆಸ್ಗೂ ಅಧಿಕಾರ ಬೇಕಾಗಿದೆ, BJP ಅಧಿಕಾರ ಬೇಕಾಗಿದೆ, JDS ಅಧಿಕಾರ ಬೇಕಾಗಿದೆ. ಆದರೆ ಜನರಿಗೆ ನೆಮ್ಮದಿ ಬೇಕಾಗಿದೆ, ಒಂದು ಒಳ್ಳೆ ಆಡಳಿತ ಬೇಕಾಗಿದೆ. ಕರ್ನಾಟಕದ ಮಟ್ಟದಲ್ಲಿ ಹೇಳಬೇಕಂದ್ರೆ ಭ್ರಷ್ಟಾಚಾರ ಒಂದು ತುಂಬಿ ತುಳುಕ್ತಾ ಇದೆ. ಜನರಿಗೆ ಒಂದು ನೆಮ್ಮದಿ ಆಡಳಿತ ಬೇಕಾಗಿದೆ, ಒಂದು ನಗು ಬೇಕಾಗಿದೆ. ಸಂಜೆ ಮನೆಗೆ ಹೋದರೆ ನೆಮ್ಮದಿಯಿಂದ ಒಂದು ಊಟ ತಿಂದು ಮಲಗುವಂಥ ಪರಿಸ್ಥಿತಿ ಯಾವ ಸರ್ಕಾರ ಮಾಡುತ್ತೆ ಅಂತ ಜನರು ಕಾಯ್ತಾ ಇದ್ದಾರೆ. ಆದರೆ ಮೂರೂ ಪಕ್ಷಗಳಿಗೂ ಅಧಿಕಾರ ಬೇಕಾಗಿದೆ, ಜನರ ನೆಮ್ಮದಿ ಯಾರಿಗೂ ಬೇಕಾಗಿಲ್ಲ. ಆಮೇಲೆ ಎಸ್ಪೆಷಲಿ DK ಶಿವಕುಮಾರ್ ಪ್ರತಿ ಬಾರಿ ಈ ಬಾರಿ ನೀರಿನ ವಿಚಾರ ಇಟ್ಕೊಂಡು ತಾವು CM ಅಂತ ಪ್ರೊಜೆಕ್ಟ್ ಮಾಡಿಕೊಂಡ್ರು, ಕರೆಕ್ಟು. ಬಟ್ ಆದರೆ ಈ ರೀತಿ ಆಡಳಿತ ಪಕ್ಷ ಒಂದು ಧರ್ಮವನ್ನು ಟಾರ್ಗೆಟ್ ಮಾಡಿಕೊಂಡು ಹಿಜಾಬ್ ಆಯಿತು, ಹಲಾಲ್ ಕಟ್ ಆಯಿತು, ಈಗ ಧ್ವನಿವರ್ಧಕ ಬಂದಿದ್ದಾರೆ. ಕಾಂಗ್ರೆಸ್ಸು ಯಾಕೆ ಬಾಯಿಯನ್ನು ತೆರೆಯಲ್ಲ, ಕಾರಣ ಏನು? ನಿಜವಾಗ್ಲೂ ಅದಕ್ಕೆ ಅಧಿಕಾರ ಬೇಕಾಗಿದೆ ಅಂದಮೇಲೆ ಈ ರೀತಿ ಸಂಕಷ್ಟದ ಪರಿಸ್ಥಿತಿನಲ್ಲಿ ಆಡಳಿತ ಪಕ್ಷವನ್ನು ಯಾಕೆ DK ಶಿವಕುಮಾರ್ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆಗೆ ಐ ಥಿಂಕ್ ವಿರೋಧ ಪಕ್ಷ ಉತ್ತರ ಕೊಡಬೇಕಾಗಿದೆ. ಇದನ್ನ ಅರ್ಥ ಕರ್ನಾಟಕದಲ್ಲಿ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಹಿಂದೆ ಹೋಗುವಂಥ ಕೆಲವು ಸಮುದಾಯಗಳು ಅರ್ಥ ಮಾಡ್ಕೊಳ್ಬೇಕು. ಕಾಂಗ್ರೆಸ್ಗೆ ನಿಮ್ಮ ಮತ ಬೇಕಾಗಿದೆ, ಆದರೆ ನಿಮ್ಮ ಸಮಸ್ಯೆ ಬೇಕಾಗಿಲ್ಲ.